सिंपल ट्रिक सस्के यूट्यूब चानल स्वागत बनी निन्े लाभ मत नष्ट क्वेश्चन नान वीडियो अदर स्वल्प वीडियो प्रॉब्लम आगे वीडियोन स्वल्प वीडियो स्टॉप आगे अदर अल्ड क्वेश्चन अपलोड आगदे आ वीडियो नानु मुंदे इवतु क्वेश्चन तक यहाँ निम्गे नान शेकड़ा लाभ कंबू शेकड़ा नष्ट यहाँ कंकोबू ओके इदन्न यहाँ ता क्वेश्चन बर्ताव अंत स्वल्प वीडियो कंप्लीट नोड़ो नहीं फस्ट टाइम चानल नोड़ीप अरे चानल सब्सक्राइब वीडियो ऐसा नोड़क्री बी शेकड़ा लाभद मेले निन्े क्वेश्चन नानूंदे अदान मुंदोर्स नौ वस्तुन वस्तुन ईर सविदे सविद आगु शेकड़ा लाभ एंत क्वेश्चन नोड़ी कॉस्ट प्राइस कौंडु कॉस्ट प्राइस अरे कौंड बेले अरे यार सविद ईदनूर के कौन अद्वन सेलिंग प्राइस मतने एस पी अरे सेलिंग प्राइस मारे बेले एस्टानप अरे सविद ईदनूर के मतने यार सविद ईदनूर तो सविद ईदनूर के मतान लाभ अंतर आयुट आयु सवि रूपये लाभ आयु ओके सविद ईदनूर का इत सवि एस्ट पर्सेंटेज कंपा अर सविद ईदनूर ऐनप्रवालू ऐनप्रे सविद ईदनूर इत हंड्रेड पर्सेंटेज आगे कौंड बेले हंड्रेड पर्सेंटेज सवि रूपाय अंत नम क्वेश्चन कहते इं नोड़ी इन सोने तेती सोन सवि रूपये इली सवि अरे इन सोने तेती ओके नेक्स्ट इन सोने इन सोने इल्वन सोने इन सोने तेदी इन सोने इन सोने तेगी इपत उतु इूर उतु अरे इप्तले इप्त इप्त नाकल नूर अंत मलटिप्लिकेशन अरे इले नाकले मलटिप्लिकेशन हाकल एस्टपंद नल्वत नल्वत पर्सेंटेज आतन लाभ आयुर सिंपल ना डैरेक्टी क्वेश्चन नाबू अदे ता इन एक्सापल नोड़ी वह व्यक्ति वो पुस्तक कौ अदान अरवे मारताने शेकड़ा लाभ ऐन अंत क्वेश्चन कॉस्ट प्राइस कौंडी ईवत रूपये कौताने सेलिंग प्राइस एस्टक मारतानप अरवे मारतान ईवत कौ अरवे मारतान हत रूपये अंतर लाभ आयु रूपाय हत रूपायवत रूपये पर्सेंटेज कंबू अरे ईवत रूपाय यू हंड्रेड पर्सेंटेज आगे याक कौंड बेले यू हंड्रेड पर्सेंटेज आगे निम्ह गली अरे नम लाभ आगद हत रूपाय हत रूपाय पर्सेंटेज अंत कंबू नोड़ी ईवते नूर अली टूले मलटिशन हत्या इपत् इपत् पर्सेंटेज लाभ आगे ओके अदे ता शेकड़ा नष्टू इे ताबू इलकपंद्रेनमतीपंद्रे शेकड़ा लाभ सूत्र हाँतार शेकड़ा लाभ इजल टू लाभ इंटू हंड्रेड डिवैडेड बै कौंड बेले अंत ओके इगढ़ हाकदूर इदने आंसर नोड़ी लाभ एस्त हत रूपये लाभ आगे इंटू हंड्रेड डिवैडेड बै कौंड बेले ईवत नोड़ी ईवे ईवते नूर हे इपत् इश्तर यह सूत्र नेपरली हेतर अदर यह सूत्र बैड नमेंगे ओनली ट्रिक्स मुखातर कली ओके नेक्स्ट क्वेश्चन शेकड़ा नष्ट मेले वो क्वेश्चन नोड़ी वो वस्तुन हद्द नूर के कौन हनरू हनर्ड नूर के मारे आगु शेकड़ा नष्ट एस्टु नोड़ी कौंडद हद्द नूर रूपये कौता ओके हद्द नूर के कौन अद्वन हनर्ड नूर को मतानप अतन नष्ट अंतर आयु आम याप अंद हद्द नूर के मारे हनर्ड नूर को मतानप नष्ट आयु नष्ट आयु इू डिफ्रेंसु मुन्नूर मुन्नूर रूपये आतन लास आयु अंदर पर्सेंटेज लास आयप कौंड बेले यू हंड्रेड पर्सेंटेज आगे हद्द नूर यू ऐन हंड्रेड पर्सेंटेज आगे अव नष्ट आगे मुन्नूर यह मुन्नूर एस्टु नष्ट आयत ना पर्सेंटेज क्यालकुलेट ओके नोड़ी इन सोने रिमूव मतनी इन सोने रिमूव मतनी नेक्स्ट इन सोने रिमूव मतनी इन सोने रिमूव मतनी हद्दी हद्द हद्दे मूव अंदर इले मलटिप्लिकेशन हे इपत् इपत् पर्सेंटेज आतन नष्ट आयु ओके सिंपल मेथडली बेदा नहीं इन क्वेश्चन क्वेश्चनसन वो वस्तुन एड नूर खरदी वो नूरा नल्वत रू मारे आगु शेकड़ा नष्ट शेकड़ा नष्ट एस्टु कौंडदप एड नूर के कौन अदान नूरा नल्वत मारतान अरवत रूपाय अंतर नष्ट आयु ओके अरवत रूपाय लास आयु
60 ರೂಪಾಯಿ ಈ 200 ಕ್ಕೆ ಎಷ್ಟು ಪರ್ಸೆಂಟೇಜ್ ಅಂತ ಕಂಡುಹಿಡಿಯಬೇಕಂದ್ರೆ ಈ 200 ಯಾವಾಗಲೂ ಏನಾಗಿರುತ್ತೆ 100% ಆಗಿರುತ್ತೆ ಈ 60 ರೂಪಾಯಿ ಎಷ್ಟು ಪರ್ಸೆಂಟೇಜ್ ಅಂತ ಕಂಡುಹಿಡಿಯಬೇಕಂದ್ರೆ ನಾವು ಏನು ಮಾಡಬೇಕು ನೋಡಬೇಕು ನೋಡಿ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗೆದು ಬಿಡ್ತೀನಿ 25 ಲೇ 100 ಯಾವ ತರ ಮಲ್ಟಿಪ್ಲಿಕೇಷನ್ಸ್ ಮಾಡಬಹುದು ಈ ಕಡೆರ ಈ ಸೈಡರ ಓಕೆ 25 ಲೇ 100 ಒಟ್ಟು ಮ್ಯಾಚ್ ಆಗಬೇಕು ಅದಷ್ಟೇ 25 ಲೇ 100 ಅಂದ್ರೆ ಇಲ್ಲಿ 5 ರಲ್ಲಿ ಮಲ್ಟಿಪ್ಲಿಕೇಷನ್ಸ್ ಮಾಡಬೇಕು 5 6 6 ರಲ್ಲಿ 30 ಅಂದ್ರೆ 30% ಏನಾಗಿರುತ್ತದಪ್ಪ ಅಂದ್ರೆ ಲಾಸ್ ಅಂತು ಆಗಿರುತ್ತದೆ ಓಕೆ ಈ ತರ ನೀವು ಸಿಂಪಲ್ ಆಗಿ ಲಾಭ ಮತ್ತು ನಷ್ಟದ ಮೇಲೆ ಕ್ವೆಶ್ಚನ್ಸ್ ಗಳನ್ನು ನೀವು ಮಾಡಬೇಕು ಓಕೆ ಇನ್ನು ನೆಕ್ಸ್ಟ್ ಯಾವ ತರ ಕ್ವೆಶ್ಚನ್ಸ್ ಗಳನ್ನು ಕೇಳ್ತಾನಪ್ಪ ಅಂದ್ರೆ ಇಲ್ಲಿ ನೋಡಿ ನೆಕ್ಸ್ಟ್ ಕ್ವೆಶ್ಚನ್ಸ್ ನೋಡಿ ಇಲ್ಲಿ ಇದೆ ಕ್ವೆಶ್ಚನ್ ಒಂದು ಪುಸ್ತಕವನ್ನು ಮಾರುವುದರಿಂದ ಶೇಕಡಾ 20% ಲಾಭ ಹೋಗುತ್ತದೆ ಪುಸ್ತಕದ ಕೊಂಡ ಬೆಲೆಯು 800 ಗಳಾದರೆ ಮಾರಿದ ಬೆಲೆ ಎಷ್ಟು ಇಲ್ಲಿ ನೋಡಿ ಮಾರಿದ ಬೆಲೆ ಅನ್ನು ಕಂಡುಹಿಡಿಯಬೇಕಪ್ಪ ಅಂದ್ರೆ ದೊಡ್ಡ ಸೂತ್ರ ಹಾಕ್ತಾರೆ 100 ಪ್ಲಸ್ ಶೇಕಡಾ ಲಾಭ ಡಿವೈಡೆಡ್ ಬೈ 100 ಇಂಟು ಕೊಂಡ ಬೆಲೆ ಈ ತರ ಹಾಕಿ ಸೂತ್ರ ಹಾಕಿ ಮಾಡ್ತಿರ್ತಾರೆ ಅವು ಏನು ಅವಶ್ಯಕತೆ ಇಲ್ಲ ಇಲ್ಲಿ ನೋಡಿ ಸಿಂಪಲ್ ಆಗಿ ಕೊಟ್ಟಂತ ಸ್ಟೇಟ್ಮೆಂಟ್ ಮೇಲೆ ಅರ್ಥ ಮಾಡ್ಕೊಂಡ್ರೆ ಆಟೋಮ್ಯಾಟಿಕ್ ಲೆಕ್ಕಗಳು ಬರ್ತವೆ ಒಂದು ಪುಸ್ತಕವನ್ನು ಮಾರುವುದರಿಂದ ಶೇಕಡಾ 20% ಲಾಭ ಆಗ್ತದಪ್ಪ ಅಂದ್ರೆ ಕೊಂಡ ಬೆಲೆ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ ಕೊಂಡ ಬೆಲೆ ಎಷ್ಟಾಯ್ತಪ್ಪ ಅಂದ್ರೆ 800 ಈ 800 ಕ ನಾವು 20% ಎಷ್ಟು ಅಂತ ಕಂಡುಹಿಡ್ಕೊಂಡ್ರೆ ಸಾಕು ಅದಕ್ಕೆ ನಮ್ಮ ಮಾರಿದ ಬೆಲೆ ಸಿಕ್ಕುತ್ತೆ 800 ಕ 20% ಶೇಕಡಾ ಲಾಭ ಆಗ್ತದಪ್ಪ ಅಂದ್ರೆ ಈ 800 ಕ 10% ಎಷ್ಟು 10% ಅಂದ್ರೆ ಒಂದು ಸೊನ್ನೆನ ತೆಗಿಬೇಕು 10% ಅಂದ್ರೆ 80 ಆಗ್ತದೆ ನಾವು ಕೇಳಿದಷ್ಟು ನಮಗೆ 20% 20% 10% 80 ಅಂದ್ರೆ 10 ಡಬಲ್ 20 ಅನ್ನೋದಾದ್ರೆ 80 ಡಬಲ್ 160 ಓಕೆ ಅಂದ್ರೆ 80 ಡಬಲ್ 160 ಆಯ್ತು ಅಂದ್ರೆ 800 ರೂಪಾಯಿ ಕೊಂಡ ಬೆಲೆ ಇತ್ತು ಈ 160 ರೂಪಾಯಿ ಹೆಚ್ಚಿ ಬಂದಿತ್ತು ನಮಗೆ ಓಕೆ 160 ರೂಪಾಯಿ ಹೆಚ್ಚಿ ಬಂದಿತ್ತು ಅವಾಗ 800 160 ಎಷ್ಟಪ್ಪ ಅಂದ್ರೆ 960 ಕ್ಕೆ ನೀ ಮಾರಿದಾಗ ನಿನಗೆ ಎಷ್ಟು ಪರ್ಸೆಂಟ್ ಈ 20% ಏನಾಗಿರ್ತದಪ್ಪ ಅಂದ್ರೆ ಲಾಭ ಆಗಿರ್ತದೆ ನೋಡಿ ಸಿಂಪಲ್ ಆಗಿ ವಿಚಾರ ಮಾಡಿ ನಾವು ಆನ್ಸರ್ಸ್ ಗಳನ್ನ ಮಾಡಬಹುದು 960 ಕ್ಕೆ ನೀ ಮಾರಿದಂದ್ರೆ 800 ರೂಪಾಯಿ ಇದ್ದಿದ್ದನ್ನ 160 ರೂಪಾಯಿ ಲಾಭ ಆಗಿರ್ತದೆ ಅದೇ 20% ಆಗಿರ್ತದೆ 800 ಕ್ಕೆ ಓಕೆ ಈ ತರ ನೀವು ಮಾಡಬೇಕು ಇಲ್ಲಪ್ಪ ಅಂದ್ರೆ ಇನ್ನೊಂದು ಕ್ವೆಶ್ಚನ್ ಇದೆ ಮಾಡ್ರಿ ಒಂದು ವಸ್ತುವಿನ ಕೊಂಡ ಬೆಲೆಯು 250 ರೂ ಆ ವಸ್ತುವನ್ನು ಮಾರುವುದರಿಂದ ಶೇಕಡಾ 20 ನಷ್ಟ ಅನುಭವಿಸಿದರೆ ಅದರ ಮಾರಿದ ಬೆಲೆ ಎಷ್ಟು ಅಂತ ಕ್ವೆಶ್ಚನ್ ಕೇಳಿದೆ ಇಲ್ಲಿ ನಷ್ಟ ಆಗಿರ್ತದೆ ಮಾರಿದ ಬೆಲೆಯನ್ನು ಕಂಡುಹಿಡಿಯಬೇಕು ಈ ಕೊಂಡಿದ ಬೆಲೆ ಕಾಸ್ಟ್ ಪ್ರೈಸ್ ಎಷ್ಟಪ್ಪ ಅಂದ್ರೆ 250 ಇತ್ತು ಓಕೆ 250 ಅದನ್ನು ಮಾರುವುದರಿಂದ ಎಷ್ಟು ಪರ್ಸೆಂಟೇಜ್ ನಷ್ಟ ಆಗ್ತದೆ ಅಂತ ಹೇಳ್ಯಾರ 20% ನಷ್ಟ ಆಗ್ತದೆ ಅಂತ ಹೇಳ್ಯಾರ ಅಂದ್ರೆ ಈ 250 ಕ 20% ಎಷ್ಟು ಅಂತ ಕಂಡುಹಿಡ್ಕೋಬೇಕು 10% ಅಂದ್ರೆ ಒಂದು ಸೊನ್ನೆ ಅಂತ ತೆಗಿಬೇಕು 10% ಅಂದ್ರೆ ಈ 25 ಅಂದ್ರೆ 10 ಡಬಲ 20 ಅನ್ನೋದಾದ್ರೆ 25 ಡಬಲ 50 ರೂಪಾಯಿ ಆಯಿತು ಈ 50 ಏನು ನಷ್ಟ ಆಗಿದೆ ಅಂದ್ರೆ ನಾವೇನು ಮಾಡೋಕಪ್ಪ ಅಂದ್ರೆ ಕಳಿಬೇಕು ಈ 250 ಒಳಗಡೆ ಈ 50 ರೂಪಾಯಿನ ಕಳೆದುಬಿಟ್ರೆ ಅಂದ್ರೆ ಎಷ್ಟು ಬರುತ್ತಪ್ಪ ಅಂದ್ರೆ 200 ಬರ್ತದೆ ಅದು ನೀವು ಮಾರಿದ ಬೆಲೆ ಆಗಿರ್ತದೆ ಓಕೆ ಈ ಥರ 200 ರೂಪಾಯಿಗೆ ನೀ ಮಾರಿದ್ರಪ್ಪ ಅಂದ್ರೆ 250 ತಂದು 200 ಮಾರಿದಂದ್ರೆ ನೀನು ನಷ್ಟನ ಆಗ್ಬೇಕ ಎಷ್ಟು ಪರ್ಸೆಂಟೇಜ್ ನಷ್ಟ ಆಗಿರ್ತದಪ್ಪ ಅಂದ್ರೆ 20% ನಷ್ಟ ಆಗಿರ್ತದೆ ಅದು ಮಾರಿದ ಬೆಲೆ ಎಷ್ಟಾಗಿರ್ತದಪ್ಪ ಅಂದ್ರೆ ಅವಾಗ 200 ರೂಪಾಯಿ ಆಗಿರ್ತದೆ ಓಕೆ ಈ ಥರ ಸಿಂಪಲ್ ಕ್ವೆಶ್ಚನ್ಸ್ಗಳನ್ನು ನಿಮ್ಗೆ ಕೇಳ್ತಿರ್ತಾನೆ ನೀವು ಅವಾಗ ಏನು ಮಾಡೋಕಪ್ಪ ಅಂದ್ರೆ ಈ ಥರ ವಿತೌಟ್ ಎಲ್ಲಿ ಫಾರ್ಮುಲಾ ಯೂಸ್ ಮಾಡಲಾರದೆ ನೀವು ಈ ಥರನ ಕಂಡುಹಿಡ್ಕೊಂಡು ಬಿಟ್ರಪ್ಪ ಅಂದ್ರೆ ಈಸಿಯಾಗಿ ನೀವು ಮಾಡ್ಬೋದು ಓಕೆ ಈ ನೆಕ್ಸ್ಟು ಇನ್ನೊಂದು ಥರ ಕ್ವೆಶನ್ ಇದೆ ನೋಡಿರಿ ಮಾರಿದ ಬೆಲೆ 390 ರೂ ಇದೆ ಶೇಕಡಾ ಲಾಭ 30% ಆದರೆ ಕೊಂಡ ಬೆಲೆ ಎಷ್ಟು ಇಲ್ಲಿ ನೋಡಿರಿ ಮಾರಿದ ಬೆಲೆ ಎಷ್ಟಿದೆಯಪ್ಪ ಅಂದ್ರೆ 390 ಇದೆ ಓಕೆ ಶೇಕಡಾ ಲಾಭ 30% ಆದರೆ ಕೊಂಡ ಬೆಲೆ ಎಷ್ಟು ಅಂತ ಕ್ವೆಶನ್ ಕೇಳ ಅಂದ್ರೆ ಮಾರಿದ ಬೆಲೆ 30% ಲಾಭ ಆಗತ್ತೆ ಅನ್ನೋದಾದ್ರೆ ಈ 100 ಈಗ 100 ಕ 30% ಅಂದ್ರೆ ಏನಾಗ್ತದೆ ಅಂದ್ರೆ ಕೂಡಿಸ್ಬೇಕು ಅಂದ್ರೆ 130 ಆಯ್ತದು 130 ಕ ಇದು ಎಷ್ಟು ಅಂತ ಕೊಟ್ಟಾರಪ್ಪ ಅಂದ್ರೆ 390 ರೂಪಾಯಿ ಕೊಟ್ಟಾರ ಅಂದ್ರೆ ಕೊಂಡ ಬೆಲೆ ಕಂಡುಹಿಡಬೇಕಂದ್ರೆ ನೀ 100% ಕಂಡುಹಿಡಬೇಕು ಅಂದ್ರೆ ಈಗ ಮಲ್ಟಿಪ್ಲಿಕೇಷನ್ಸ್ ಮ್ಯಾಚ್ ಮಾಡ್ತೀನಿ 13 ಮೂರಲೆ 39 ನೋಡಿರಿ 13 ಮೂರಲೆ 39 ಓಕೆ ಇಲ್ಲೊಂದು ಜೀರೋ ಇದೆ ಜೀರೋನ ಆ್ಯಡ್ ಮಾಡ್ತೀನಿ ಈಗ ಇಲ್ಲಾಂದ್ರೆ ಇದೊಂದು ಜೀರೋನ ಇದೊಂದು ಜೀರೋನ ಕ್ಯಾನ್ಸಲ್ ಮಾಡಿಬಿಟ್ರಿ ಇಲ್ಲಿ ಇದೊಂದು ಜೀರೋ ಇದೊಂದು ಜೀರೋ ಕ್ಯಾನ್ಸಲ್ ಮಾಡಿಬಿಟ್ರಿ 13 ಮೂರಲೆ 39 ಅಂದ್ರೆ 100 ಮೂರಲೆ 300 ಓಕೆ ಅದ್ರ ಕೊಂಡ ಬೆಲೆ ಎಷ್ಟಾಗಿರ್ತದಪ್ಪ ಅಂದ್ರೆ 300 ರೂಪಾಯಿ ಆಗಿರ್ತದೆ ಈ ಥರ ಸಿಂಪಲ್ ಲೆಕ್ಕಗಳನ್ನು ಲಾಭ ಮತ್ತು ನಷ್ಟದ ಮೇಲೆ ಕ್ವೆಶನ್ಸ್ಗಳನ್ನು ಕೇಳ್ತಿರ್ತಾನೆ ಇನ್ನು ನಿಮ್ಗೆ ಇನ್ನೂ ಒಂದು ಕ್ವೆಶನ್ಸ್ಗಳು ಬೇಕಪ್ಪ ಅಂದ್ರೆ ನೋಡಿರಿ ಕೊಂಡ ಬೆಲೆ ಹೇಳಿದೆ ಮಾರಿದ ಬೆಲೆ ಹೇಳಿದೆ
ಶೇಕಡಾ ಲಾಭ ಹೇಳಿದೆ, ಶೇಕಡಾ ನಷ್ಟ ಹೇಳಿದೆ, ಇವೇ ಕ್ವಶನ್ಸ್ಗಳನ್ನು ಕೇಳಬೇಕು. ಇವ್ರನ್ನ ಬಿಟ್ಟರೆ ಬೇರೆ ಕ್ವಶನ್ಸ್ ಕೇಳೋದಾಗೋದಿಲ್ಲ. ಇನ್ನೊಂದು ಲಾಸ್ಟ್ ಕ್ವಶನ್ ಹೇಳ್ತೀನಿ, ಲಾಸ್ಟ್ ಕ್ವಶನ್ ಹೇಳಿ ಬೇಕಾದ್ರೆ ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿಬಿಟ್ರೆ ನೋಡೋಣ. ಏನಪ್ಪ ಅಂದ್ರೆ 440 ರೂಗೆ ಮಾರಿದ ಬೆಲೆ 12% ನಷ್ಟ ಅನುಭವಿಸಿದರೆ, 440 ರೂಪಾಯಿ ಮಾರಿದ ಬೆಲೆ ಅದರ ಮೇಲೆ 12% ನಷ್ಟ ಅನುಭವಿಸಿದರೆ ಈತನು ಕೊಂಡ ಬೆಲೆ ಏನು ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಕೊಂಡ ಬೆಲೆ ಎಷ್ಟು ಅಂದ್ರೆ ಈ ಥರ ಹಾಕ್ರಿ, ಕೊಂಡ ಬೆಲೆ ಇಸ್ ಕೊಲ್ ಟು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಾನು ನಿಮಗೆ ಆನ್ಸರ್ ಕರೆಕ್ಟ್ ಇತ್ತಂದ್ರೆ ಏನು ಲೈಕ್ ಮಾಡಿರ್ತೀನಿ. ಓಕೆ, ನೀವೇನಾದರೂ ವಿಡಿಯೋ ಇಷ್ಟ ಆದ್ರೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಓಕೆ ಎಲ್ಲ ಕಡೆ ಶೇರ್ ಮಾಡಿರಿ. ನಿಮ್ಮ ಎಕ್ಸಾಮ್ಗೆ ಹೆಲ್ಪ್ ಆಗ್ತದೆ. ಥ್ಯಾಂಕ್ ಯು.